वेलकम टू बस वैटी चानल इवत्तिन वीडियो दली इलेक्ट्रॉनिक्स मेकानिक ट्रेड और टीवी रिसीवर बरुवंत साउंड सेक्शन बगे नोड़ इन हिंदिन वीडियो दली कॉमन वीडियो एंड ऑडियो सेक्शन यहाँ तरह वर्क आगत नोड़ी टीवी रिसीवर बरुवंत पार्ट इदु नेक्स्ट एरडने पार्ट एरडने सेक्शन साउंड सेक्शन सो इदु साउंड सेक्शन दु डिटेल्ड ब्लॉक डायग्राम इन सेक्शन ऐनेन स्टेजस् सो साउंड आईएफ एम्पलीफायर लिमिटर डिस्क्रिमिनेटर एएफ एम्पलीफायर स्टेजस् एंड लाउड स्पीकर सो इशेला पार्ट्स साउंड सेक्शन सो इन डीटेल पार्ट ऐन केस नोड़क हो सो फस्ट बर साउंड आईएफ एम्पलीफायर सो इनपुट वीडियो डिटेक्टर स्टेज बरत वीडियो डिटेक्टर स्टेज अरे कॉमन वीडियो एंड साउंड सेक्शन अदर लास्ट पार्ट वीडियो डिटेक्टर अली आडियो मत साउंड मत पिक्चर एरू सप्रेट सप्रेट आगत सिग्नल साउंड मत वीडियो सिग्नल अदर साउंड सिग्नल स्टेज के बरत सो इतने साउंड एएफ एम्पलीफायर इत 5.5 मेगाहर्ट्ज़ डिफरेंस फ्रीक्वेंसी एम्पलीफाई माता यदे डिफरेंस फ्रीक्वेंसी अरे वीडियो इंटरमीडिएट फ्रीक्वेंसी 38.9 मेगाहर्ट्ज़ फ्रीक्वेंसी अदर 5.5 मेगाहर्ट्ज़ डिफरेंस फ्रीक्वेंसी एम्पलीफाई माता सो या वीडियो एएफ अल्ली 5.5 मेगाहर्ट्ज़ डिफरेंस फ्रीक्वेंसी या सेलेक्ट मे सो अब साउंड आईएफ आगे 33.4 मेगाहर्ट्ज़ फ्रीक्वेंसी साउंड इंटरमीडिएट फ्रीक्वेंसी आगे सो अदेनता वीडियो इंटरमीडिएट फ्रीक्वेंसी 5.5 मेगाहर्ट्ज़ डिफरेंस फ्रीक्वेंसी सेलेक्ट मू आ फ्रीक्वेंसी एम्पलीफाई माता अरे साउंड सिग्नल एम्पलीफाई माता सो नेक्स्ट 5.5 मेगाहर्ट्ज़ सिग्नल ना सेकेंड इंटरमीडिएट फ्रीक्वेंसी अंत करती अथवा सेकेंड आईएफ अंत करतर नेक्स्ट इद्रद आउटपुट लिमिटर स्टेज के कोड्ती ना सो नेक्स्ट लिमिटर स्टेज लिमिटर स्टेज ऐन दि स्टेज फर्दर एम्पलीफाइज द सेकेंड आईएफ सो साउंड आईएफ एम्पलीफायर बरुवंत सिग्नल मत इन सारे एम्पलीफाई माडुत्ता लिमिटर स्टेज एम्पलीफाई माडिद मेले इट आलो लिमिट्स एम्पलीट्यूड वेरिएशन्स विच इज नेसेसरी फॉर एफएम डिटेक्शन अथवा एफएम डिमॉड्युलेशन सो फ्रीक्वेंसी डिमॉड्युलेशन मोदी एम्पलीट्यूडन लिमिट माडबेकाद्रद इन केस ट्रांसमिट यादव डिस्टर्बेंस ऐडी अली नमेंगे डिस्टर्बेंस एम्पलीट्यूड ऐड आगे डिस्टर्बेंस एम्पलीट्यूडन लिमिट सो लिमिटर सेक्शन आ केस आलस आदमेत आ सिग्नल डिस्क्रिमिनेटर सेक्शन कल्सत सो डिस्क्रिमिनेटर सेक्शन ऐन अदे एफ एम डी मॉड्युलेटर अंत करतर अरे एफ एम डिटेक्टर सर्किट अदे डिस्क्रिमिनेटर अंत सो डिस्क्रिमिनेटर स्टेज इतने ಇದನ್ನ ಡಿಸ್ಕ್ರಿಮಿನೇಟರ್ ಅಥವಾ ಎಫ್ ಎಮ್ ಡಿ ಮಾಡ್ಯುಲೇಟರ್ ಅಥವಾ ರೇಷಿಯೋ ಡಿಟೆಕ್ಟರ್ ಅಂತಲೂ ಕರೀತಾರೆ ಈ ಸ್ಟೇಜ್ ಏನು ಮಾಡುತ್ತೆ ಅಂದರೆ ಇದು ಬಂದಿರೋಂಥ ಸಿಗ್ನಲಲ್ಲಿ ರೇಡಿಯೋ ಫ್ರೀಕ್ವೆನ್ಸಿ ಪೋರ್ಷನ್ ಏನಿರುತ್ತೋ ಅದನ್ನೆಲ್ಲ ಅರ್ತಿಗೆ ಬೈಪಾಸ್ ಮಾಡಿಬಿಡುತ್ತಾ ಅಂದರೆ ಅದನ್ನೆಲ್ಲ ತೆಗೆದಾಕುತ್ತಾ ಓನ್ಲಿ ಆಡಿಯೋ ಫ್ರೀಕ್ವೆನ್ಸಿ ಪೋರ್ಷನ್ನ ಮಾತ್ರ ಹೊರಗಡೆ ಕೊಡುತ್ತೆ ನಮಗೆ ಔಟ್ಪುಟಲ್ಲಿ ಸೊ ಅದನ್ನು ಎ ಎಫ್ ಆ್ಯಂಪ್ಲಿಫೈಯರ್ ಸ್ಟೇಜ್ಗೆ ಅಪ್ಲೈ ಮಾಡ್ತೀವಿ ನೆಕ್ಸ್ಟು ಆ್ಯಂಡ್ ಈ ಎಫ್ ಎಮ್ ಡಿ ಮಾಡ್ಯುಲೇಟರ್ಗೆ ರೇಷಿಯೋ ಡಿಟೆಕ್ಟರ್ ಅಂತಲೂ ಕರೀತಾರೆ ಮೊದಲು ಹೇಳಿದಾಗೆ ಸೊ ಇದ್ರ ಕೆಲಸ ಬೇಸಿಕಲಿ ಏನು ಫ್ರೀಕ್ವೆನ್ಸಿ ಮಾಡ್ಯುಲೇಟೆಡ್ ವೇವಲ್ಲಿ ರೇಡಿಯೋ ಫ್ರೀಕ್ವೆನ್ಸಿ ಪೋರ್ಷನ್ ಏನಿರುತ್ತೋ ನಮಗೆ ಬೇಕಿಲ್ಲಾರ್ದು ಅದನ್ನೆಲ್ಲ ಗ್ರೌಂಡ್ಗೆ ಕಳಿಸ್ಬಿಡುತ್ತಾ ಅಂದರೆ ರಿಮೂವ್ ಮಾಡುತ್ತಾ ಓನ್ಲಿ ಆಡಿಯೋ ಫ್ರೀಕ್ವೆನ್ಸಿನ ಮಾತ್ರ ನೆಕ್ಸ್ಟ್ ಸ್ಟೇಜ್ಗೆ ಕಳಿಸುತ್ತಾ ಇನ್ನು ನೆಕ್ಸ್ಟ್ ಸ್ಟೇಜ್ ಏನಂದರೆ ಆಡಿಯೋ ಫ್ರೀಕ್ವೆನ್ಸಿ ಆ್ಯಂಪ್ಲಿಫೈಯರ್ ಸ್ಟೇಜ್ ಸೊ ಇದು ಟೂ ಸ್ಟೇಜ್ ಆ್ಯಂಪ್ಲಿಫೈಯರ್ ಸೊ ಫಸ್ಟ್ ಎಎಫ್ ಡ್ರೈವರ್ ಆ್ಯಂಪ್ಲಿಫೈಯರ್ ಸ್ಟೇಜ್ ಇರುತ್ತೆ ಆಮೇಲೆ ಎಎಫ್ ಔಟ್ಪುಟ್ ಆ್ಯಂಪ್ಲಿಫೈಯರ್ ಸ್ಟೇಜ್ ಇರುತ್ತೆ ಬೇಸಿಕಲಿ ಎರಡು ನಾರ್ಮಲ್ ಆ್ಯಂಪ್ಲಿಫೈಯರ್ಗಳೇ ಆದರೆ ಎರಡು ಎದಕ್ಕೆ ಯೂಸ್ ಮಾಡಿರ್ತಾರೆ ಅಂದರೆ ಫಸ್ಟ್ ಎಎಫ್ ಡ್ರೈವರ್ ಆ್ಯಂಪ್ಲಿಫೈಯರ್ ಏನದಲ್ಲ ಇದು ಏನು ಮಾಡುತ್ತೆ ಅಂದರೆ ಬಂದಿರೋಂಥ ಸಿಗ್ನಲ್ದು ವೋಲ್ಟೇಜನ್ನ ಇನ್ಕ್ರೀಸ್ ಮಾಡುತ್ತಾ ಎಫ್ ಎಮ್ ಅಂದರೆ ಡಿಸ್ಕ್ರಿಮಿನೇಟರ್ ಸೆಕ್ಷನಿಂದ ಏನು ಆಡಿಯೋ ಸಿಗ್ನಲ್ ಬಂದಿರುತ್ತಲ್ಲ ಆ ಆಡಿಯೋ ಸಿಗ್ನಲ್ದು ವೋಲ್ಟೇಜ್ ಆ್ಯಂಪ್ಲಿಫಿಕೇಷನ್ ಮಾಡುತ್ತಾ ಅಂದರೆ ವೋಲ್ಟೇಜನ್ನ ಜಾಸ್ತಿ ಮಾಡುತ್ತಾ ವೋಲ್ಟೇಜನ್ನು ಜಾಸ್ತಿ ಮಾಡಿ ಅದನ್ನು ಎ ಎಫ್ ಔಟ್ಪುಟ್ ಆ್ಯಂಪ್ಲಿಫೈಯರ್ಗೆ ಕೊಡುತ್ತಾ ಸೊ ಈ ಎ ಎಫ್ ಔಟ್ಪುಟ್ ಆ್ಯಂಪ್ಲಿಫೈಯರ್ ಏನು ಮಾಡುತ್ತೆ ಅಂದರೆ ಎ ಎಫ್ ಡ್ರೈವರ್ ಆ್ಯಂಪ್ಲಿಫೈಯರಿಂದ ಬಂದಿರೋಂಥ ಎ ಎಫ್ ಸಿಗ್ನಲ್ದು ಪವರ್ನ ಇನ್ಕ್ರೀಸ್ ಮಾಡುತ್ತಾ ಅಂದರೆ ಪವರ್ನ ಜಾಸ್ತಿ ಮಾಡುತ್ತಾ ಅಥವಾ ಪವರ್ನ ಆ್ಯಂಪ್ಲಿಫೈ ಮಾಡುತ್ತಾ ಎಷ್ಟರ ಮಟ್ಟಿಗೆ ಮಾಡುತ್ತೆ ಅಂದರೆ ಔಟ್ಪುಟ್ಟು ಅಪ್ ಟು 3 to 5 ವ್ಯಾಟ್ಸು ಔಟ್ಪುಟ್ ಬರ್ತಾ ಇರುತ್ತೆ ಇದರಿಂದ ಬರೋಂಥ ಈ ಆಡಿಯೋ ಫ್ರೀಕ್ವೆನ್ಸಿ ಸಿಗ್ನಲ್ ಎಷ್ಟು ಇರುತ್ತೆ ಅಂದರೆ 3 to 5 ವ್ಯಾಟ್ಸ್ ಇರುತ್ತೆ ಓನ್ಲಿ 3 to 5 ವ್ಯಾಟ್ಸ್ ಇರೋಲ್ಲ ಕೆಲವು ಈಗಿನ ಟಿ ವಿಗಳಲ್ಲೆಲ್ಲ ಜಾಸ್ತಿ ಇರುತ್ತೆ ಅಪ್ ಟು 20 ವ್ಯಾಟ್ಸ್ 50 ವ್ಯಾಟ್ಸ್ ಸ್ಪೀಕರ್ ಎಲ್ಲ ಬಳಸ್ತಾರೆ ಈಗಿನ ಟಿ ವಿಗಳಲ್ಲಿ ಸೊ ಅಷ್ಟು ವ್ಯಾಟ್ಸ್ ಅಷ್ಟು ಆ್ಯಂಪ್ಲಿಫೈ ಮಾಡೋ ರೀತಿ ಈ ಔಟ್ಪುಟ್ ಆ್ಯಂಪ್ಲಿಫೈಯರ್ನ ಡಿಸೈನ್ ಮಾಡಿರ್ತಾರೆ ನೆಕ್ಸ್ಟ್ ಇದ್ರದ್ದು ಔಟ್ಪುಟ್ ಬಂದು ಲೌಡ್ ಸ್ಪೀಕರ್ಗೆ ಹೋಗುತ್ತೆ ಸೊ ಲೌಡ್ ಸ್ಪೀಕರ್ ಏನಂದರೆ ಬೇಸಿಕಲಿ ಇದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಇದು ಏನು ಮಾಡುತ್ತೆ ಅಂದರೆ ಆಡಿಯೋ ಫ್ರೀಕ್ವೆನ್ಸಿನ ಇನ್ಪುಟ್ ಆಗಿ ತೊಗೊಂಡು ನಮಗೆ ಔಟ್ಪುಟಲ್ಲಿ ಸೌಂಡನ್ನು ಪ್ರೊಡ್ಯೂಸ್ ಮಾಡುತ್ತೆ
ಅಂದರೆ ಆಡಿಯೋ ಫ್ರೀಕ್ವೆನ್ಸಿ ಇದಕ್ಕೆ ಇನ್ಪುಟ್ ಕೊಟ್ಟರೆ, ಎಲೆಕ್ಟ್ರಿಕಲ್ ಸಿಗ್ನಲ್, ಎಲೆಕ್ಟ್ರಿಕಲ್ ಆಡಿಯೋ ಸಿಗ್ನಲ್ ಇದಕ್ಕೆ ಇನ್ಪುಟ್ ಕೊಟ್ಟರೆ, ಇದು ಆ ಸಿಗ್ನಲ್ನ ಸೌಂಡಾಗಿ ಪರಿವರ್ತನೆ ಮಾಡಿ ನಮಗೆ ಹೊರಗಡೆ ಶಬ್ದನ ಕೊಡುತ್ತೆ. ಸೊ ಲೌಡ್ ಸ್ಪೀಕರ್ ಕನ್ವರ್ಟ್ಸ್ ದ ಆಡಿಯೋ ಸಿಗ್ನಲ್ಸ್ ರಿಸೀವ್ಡ್ ಫ್ರಮ್ AF ಆಂಪ್ಲಿಫೈಯರ್ ಇನ್ ಟು ಸೌಂಡ್. ಸೊ AF ಆಂಪ್ಲಿಫೈಯರ್ ಸ್ಟೇಜಸ್ಸಿಂದ ಏನು ಬಂದಿರುತ್ತಲ್ಲ ಇನ್ಪುಟ್ಟು, ಆ ಇನ್ಪುಟ್ನ ಇದು ಅಂದರೆ ಆಡಿಯೋ ಸಿಗ್ನಲ್ ಇನ್ಪುಟ್ನ ಇದು ಸೌಂಡಾಗಿ ಕನ್ವರ್ಟ್ ಮಾಡುತ್ತಾ. ಇನ್ನು ಎಲ್ಲ ಟಿವಿಯಲ್ಲಿ ಒಂದೇ ರೀತಿ ಸ್ಪೀಕರ್ ಇರಲ್ಲ. ಇಲ್ಲಿ ನೋಡ್ಬೋದು ನೀವು ಬೇರೆ ಬೇರೆ ರೀತಿ ಸ್ಪೀಕರ್ಗಳು, ಬೇರೆ ಬೇರೆ ಮಾಡೆಲ್ ಟಿವಿಯಲ್ಲಿ ಬೇರೆ ಬೇರೆ ರೀತಿ ಸ್ಪೀಕರ್ಗಳು ಇರ್ತಾವ. ಈಗ ಬರುವಂಥ ಎಲ್ಲ LCD LED ಟಿವಿಗಳಲ್ಲಿ ಇಲ್ಲಿ ಲಾಸ್ಟ್ ಎರಡು ಇದಾವಲ್ಲ, ಈ ಥರ ಸ್ಪೀಕರ್ಗಳನ್ನ ಬಳಸ್ತಾರೆ. ಹೈಯರ್ ಎಫಿಷಿಯನ್ಸ್ ಸಲುವಾಗಿ ಮತ್ತು ಸ್ಮೂತ್ ಸೌಂಡ್ ಎಕ್ಸ್ಪೀರಿಯನ್ಸ್ ಸಲುವಾಗಿ ಲಾಸ್ಟ್ ಎರಡು ಇದಾವಲ್ಲ, ಈ ಎರಡು ಸ್ಪೀಕರ್ಸ್ನ ಬಳಸ್ತಾರೆ. ಇಲ್ಲಿ ಮೊದಲಿರುವಂಥ ಸ್ಪೀಕರ್ ಯಾವುದ್ರಲ್ಲಿ ಬಳಸ್ತಾರೆ ಅಂದರೆ ಆಡಿಯೋ ಸಿಸ್ಟಮಲ್ಲಿ ಬಳಸ್ತಾರೆ. ಇನ್ನು ಎರಡನೇ ಸ್ಪೀಕರ್ಗಳು ಏನಿದಾವಲ್ಲ, ಇಂಥವು ಸಣ್ಣ ಸಣ್ಣ ಆಡಿಯೋ ಎಕ್ವಿಪ್ಮೆಂಟ್, ಆಡಿಯೋ ಎಲ್ಲಿ ಬೇಕು ಸೌಂಡು ಅಂಥದ್ರಲ್ಲಿ ಬಳಸ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಲ್ಯಾಪ್ಟಾಪ್ಗಳಲ್ಲಿ ಅಥವಾ ಸಣ್ಣ ಸಣ್ಣ ಆಡಿಯೋ ಪ್ಲೇಯರ್ಸ್ಗಳಲ್ಲಿ ಈ ಥರ ಸ್ಪೀಕರ್ಸ್ನ ಬಳಸ್ತಾರೆ. ಸೊ ಇದಿಷ್ಟು TV ರಿಸೀವರಲ್ಲಿ ಬರೋಂಥ ಸೌಂಡ್ ಸೆಕ್ಷನ್. ಮುಂದಿನ ವೀಡಿಯೋದಲ್ಲಿ ವಿಡಿಯೋ ಸೆಕ್ಷನ್ ಯಾವ ರೀತಿ ಕೆಲಸ ಮಾಡುತ್ತಂತ ನೋಡೋಣ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.